ಹೆಂಗೆ ತೊಗೊಂಡೋಗ್ತೀವಿ ಇವಾಗ ಅದೆಲ್ಲ ಎಲ್ಲ ಒಂದೊಂದು ಕಡೆ ನೇತಾಕೊಂಬಿಡು.
ನಾವು ಜಾಲಿ ಜಾಲಿ ಹೋಗಿದ್ವಲ್ಲ ಅದಕ್ಕೆ. ಬಿಚ್ಚಿ ಅಮ್ಮ ಎಲ್ಲೋಗಿತ್ತು? ರೌಂಡ್ ಹೋಗಿತ್ತಾ? ಮಿಸ್ ಮಾಡ್ಕೊಂಡ? ಹಾಂ, ಅಪ್ಪ ಏನೋ ಸರ್ಪ್ರೈಸ್ ತರ್ತಾವ್ರು ನೋಡು. ಅಪ್ಪನೂ ಸರ್ಪ್ರೈಸ್ ತರ್ತಾವ್ರು ನೋಡು. ನೋಡಲ್ಲ ಅಪ್ಪ ಏನೋ ತರ್ತಾರೆ. ನಡಿ ಒಳಗೆ, ಜಾಗ ಬಿಡು ಒಂಚೂರು. ಬಾ, ಇಲ್ಲ ಅಪ್ಪ ಏನೋ ಕೊಡ್ತಾರೆ ನೋಡು. ಇಲ್ಲ ಅಪ್ಪ ಏನೋ ಕೊಡ್ತೈತೆ ನೋಡು. ಇನ್ನೊಂದೇನೋ ಸರ್ಪ್ರೈಸ್ ಬಂತು. ಏನೂ ಇಲ್ಲ. ಅಲ್ಲಿ ಅವ್ವ ಹತ್ರ ಇದೆ ನೋಡೋದು. ಅವ್ವ ಹತ್ರ ಇದೆ. ತೋರ್ಸು, ಬೇಗ ತೋರ್ಸು. ಇಲ್ಲಿ ಎಕ್ಕೋ ಏನು? ಟಾಣ್ ಟಾಡ. ಏನದು? ಯಾವ ಕಲರು? ಆನ್ ಮಾಡೋದಿದ್ಯಾ ಅಂತ ನೋಡ್ತಾ ಇದೀಯಾ? ರಿವರ್ಸ್ ಮಾಡಿಬಿಡು. ಹಿಂದೆ ಎಳ್ದು ಬಿಟ್ಬಿಡು. ಹಿಂದಕ್ಕೆ ಎಳ್ದು ಬಿಟ್ಬಿಡು. ಹಿಂದಕ್ಕೆ ಎಳ್ದು ಬಿಟ್ಬಿಡು. ಹಾಂ, ಬಿಡು ಬಿಡು ನೋಡೋಣ. ಹೋಗಲ್ಲ, ಸುಮ್ಮನೆ ಆಟ ಆಡೋದು ಅಷ್ಟೇ. ಡಂಪ್ ಟ್ರಕ್ಕ ಯಾರು ಕೊಡ್ಸಿದ್ದು? ಅಮ್ಮ ಕೊಡ್ಸಿದ್ರಾ? ಹೌದಾ? ಇಷ್ಟ ಆಯ್ತಾ? ಜೀಪ್ ಎಲ್ಲಿ? ಆಟೋ ಎಲ್ಲಿ?